ಇನ್ನು ನಾಡಿದ್ದು ಚನ್ನಪಟ್ಟಣಕ್ಕೆ ಪ್ರಧಾನಿ ಮೋದಿಯವರ ಆಗಮನ ಆಗುತ್ತೆ. ಚನ್ನಪಟ್ಟಣ ಕೂಡ ಈ ಬಾರಿ ಕರ್ನಾಟಕದಲ್ಲಿ ಬಹಳ ಕುತೂಹಲ ಕೆರಳಿಸಿರುವಂತ ಕ್ಷೇತ್ರ. ಆದರೆ ಮೋದಿ ಎಂಟ್ರಿಗೂ ಮುನ್ನ ಜೆಡಿಎಸ್ ಎಚ್ಚೆತ್ತುಕೊಂಡಿದೆ. ಭದ್ರಕೋಟೆಯನ್ನ ಉಳಿಸಿಕೊಳ್ಳೋದಕ್ಕೆ ಜೆಡಿಎಸ್ ವರಿಷ್ಠರು ಅಖಾಡಕ್ಕೆ ಇಳಿತಿದ್ದಾರೆ. ಬಿಜೆಪಿಯ ರಣತಂತ್ರಕ್ಕೆ ದಳಪತಿಗಳು ಪ್ರತಿತಂತ್ರವನ್ನು ಹೂಡಿದ್ದಾರೆ. ಮೋದಿ ಸಮಾವೇಶಕ್ಕೂ ಮುನ್ನವೇ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಸಮಾವೇಶ ನಾಳೆ ಮಾಗಡಿಯಲ್ಲಿ ನಡೆಯುತ್ತೆ. ಸೊ ಮಾಗಡಿಯಲ್ಲಿ ಬೃಹತ್ ಸಮಾವೇಶಕ್ಕೆ ಸಿದ್ಧತೆ ನಡೆದಿದೆ. ಮಾಗಡಿಯ ಜೆಡಿಎಸ್ ಅಭ್ಯರ್ಥಿ ಎ ಮಂಜು ಪರವಾಗಿ ಮತಬೇಟಿಗೆ ಎಚ್ ಡಿ ದೇವೇಗೌಡರು ತಮ್ಮ ಇಳಿ ವಯಸ್ಸಿನಲ್ಲಿ ಇಳಿತಿದ್ದಾರೆ. ಭದ್ರಕೋಟೆಯನ್ನು ಉಳಿಸ್ಕೊಳ್ಬೇಕು ಅನ್ನೋದು ಜೆಡಿಎಸ್ ನಾಯಕರ ಕಾರ್ಯತಂತ್ರ. ಇನ್ನು ಚನ್ನಪಟ್ಟಣಕ್ಕೆ ಪ್ರಧಾನಿ ಮೋದಿಯವರ ಆಗಮನ ಯಾಕೆ ಅಂತಂದರೆ, ಚನ್ನಪಟ್ಟಣ ಕ್ಷೇತ್ರ ಈ ಬಾರಿ ಬಹಳಷ್ಟು ಪ್ರಬಲ ಪೈಪೋಟಿ ಇರುವಂಥ ಕ್ಷೇತ್ರ. ಒಂದು ಕಡೆಯಲ್ಲಿ ಕುಮಾರಸ್ವಾಮಿ, ಇನ್ನೊಂದು ಕಡೆಯಲ್ಲಿ ಸಿ ಪಿ ಯೋಗೀಶ್ವರ್. ಇಬ್ಬರಲ್ಲಿ ಯಾರ ಗೆಲುವು ಯಾರಿಗೆ ಗೆಲುವು ಅನ್ನೋದು ಕೂಡ ಇನ್ನೂ ಸ್ಪಷ್ಟ ಆಗಿಲ್ಲ. ಹಾಗಾಗಿ ಗೆಲುವನ್ನು ತಮ್ಮ ಪರವಾಗಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ಜೆ ಡಿ ಎಸ್ ನಾಯಕರು ಸದ್ಯ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ನಾಳೆ ಮಾಗಡಿಯಲ್ಲಿ ಸಮಾವೇಶ ನಡೆಯುತ್ತೆ.